ಒಂದು ಅತ್ಯಾಚಾರ ಮಾಡ್ತಿದ್ದಾರೆ ಇವರು ವಿಲೇಜ್ನಲ್ಲಿ ಬಂದು ಅಂತ ಒಂದು ಸುದ್ದಿ ಹಬ್ಬಿಸಿ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಟ್ರು, ಎಫ್ ಐ ಆರ್ ಮಾಡಿಬಿಟ್ರು ತಮಿಳ್ನಾಡಲ್ಲಿ. ಲೋಕಲ್ ಇರೋರನ್ನ ಕರೆಸಿ ಅವ್ರ ಮಧ್ಯದಲ್ಲಿ ಡಿ ಇನ್ಸ್ಪೆಕ್ಟರ್ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸ್ಬಿಟ್ಟು ಆ ಲೇಡಿ ಬಂದು ಆ ಕಂಪ್ಲೇಂಟ್ ಕೊಟ್ಟವಳು ಬಂದು ಐಡೆಂಟಿಫೈ ಮಾಡಬೇಕು ಇವನೇ ಅಂತೇಳ್ಬಿಟ್ರೆ ಅರೆಸ್ಟೇ. ಅವ್ರು ಬಂದುಬಿಟ್ರು ಇನ್ಸ್ಪೆಕ್ಟರ್, ಆಮೇಲೆ ಸರ್ ನಾನು ಇರಲ್ಲ ಸರ್ ಈ ಥರ ಆಗಿಬಿಟ್ರೆ ನಾವು ಏನಕ್ಕೆ ಸಾಯ್ಬೇಕಿಲ್ಲಿ, ಸಾಯೋಕ್ಕಂತ ಬಂದುಬಿಟ್ಟಿದ್ದೀವಿ ನಾವು, ಈ ಅಪವಾದ ನಮ್ಮನೆಯವ್ರಿಗೆ ನಮ್ಮನೆಯವರು ಮತ್ತು ರಿಲೇಷನ್ನು ಇವರಲ್ಲಿ ಏನು ಅಪವಾದ ಬಂದ್ಬಿಟ್ಟು. ಇವು ಅಪವಾದ ಬಂದುಬಿಟ್ಟು ಎಸ್ಪೆಷಲ್ ಕ್ಯಾರೆಕ್ಟ್ರ್ ಬಗ್ಗೆ ಗೌರೀಶ್, ಐ ಟೆಲ್ ಯು ಯು ಆರ್ ಫಿನಿಶ್ಡ್. ಈ ಒಂದು ಅತ್ಯಾಚಾರ ಮಾಡ್ತಿದ್ದಾರೆ ಇವರು ವಿಲೇಜ್ನಲ್ಲಿ ಬಂದು ಅಂತ ಒಂದು ಸುದ್ದಿ ಹಬ್ಬಿಸಿ ಕೇಸ್ ರಿಜಿಸ್ಟರ್ ಮಾಡಿಸ್ಬಿಟ್ರು, ಎಫ್ ಐ ಆರ್ ಮಾಡಿಬಿಟ್ರು ತಮಿಳ್ನಾಡಲ್ಲಿ. ಅದು ಏನು ನಮ್ಮ ಕರ್ನಾಟಕ ಒಬ್ಬರು ಇನ್ಸ್ಪೆಕ್ಟ್ರ್ ಮೇಲೆ ಮಾಡಿಬಿಟ್ರು. ಅವರು ಡಿ ಸಿ ಪಿ ಆಗಿ ರಿಟೈರ್ಡ್ ಆದರು ಪೂಣಚ್ಚ ಅಂತ. ಅವರು ಒಂಥರ ಅಲ್ಲಿ ಕೆಲವರಂತೂ ಗೌರೀಶ್ ನಾನು ಹೇಳ್ತೀನಿ, ಎಂಥ ಒಂದು ಎತ್ತಿಕಂಡ್ ಪ್ರಿನ್ಸಿಪಲ್, ಕಾನ್ಸ್ಟೇಬಲ್ ಇರಲಿ ಆಫೀಸರೇ ಇರಲಿ, ಅವರು ಅವರು ಬೆಳಗ್ಗೆ ಹೇಳೋದು, ಊಟ ಮಾಡೋದು, ಮಾತಾಡೋದು, ಮತ್ತು ಸಣ್ಣ ಪುಟ್ಟ ಈ ಕೆಲವು ಅನ್ವಾಂಟೆಡ್ ಥಿಂಗ್ಸ್ ಏನೂ ಮಾಡ್ತಿರಲಿಲ್ಲ, ಭಾಳ ಕಮಿಟೆಡ್. ಅದು ಒಂಥರ ಎಲ್ಲರಲ್ಲೂ ಗುಣ ಬೆಳೆಯೋಕ್ಕೆ ಶುರು ಆಯಿತು. ಅದು ಈಗ ನಾವು ಒಂದು ಒಂದು ಸ್ಪಾಟಿಗೆ ಹೋಗಬೇಕು, ಅಲ್ಲೇನೋ ಮೂಮೆಂಟ್ಸ್ ಕಾಣ್ತಾ ಇದೆ ಅಂತ ಹೇಳಿದಾಗ ಕೆಲವು ಕಡೆಯಿಂದ ನಾವು ಹೋಗಬೇಕು, ಅದೇ ರೂಟಲ್ಲಿ ಹೋಗ್ತಾಯಿದ್ವಿ ನಾವು. ನಾವು ನಮಗೇನು ಸ್ಟ್ರಾಟಜಿ ಕೊಟ್ಟಿರ್ತಾರೆ ಬಿದ್ರಿ ಅವರು, ಅಲ್ಲೇ ಹೋಗ್ತಾಯಿದ್ವಿ ನೋಡಿ. ಯಾಕೆ ನಮಗೆ ಅಲ್ಲಿ ಏನಾದ್ರು ಬೇರೆ ವಿಚಾರ ಹೋಗಿ ನೀವು ನಾನು ಹೇಳಿದ್ದು ಹಿಂಗೆ ಹೋಗ್ಬೇಕಾಯ್ತು, ನೀನು ಇಲ್ಲೇ ಯಾಕೆ ಹೋದೆ ಅಂತೇಳಿ ಸಣ್ಣ ಒಂದು ಇದು ಬರಬಾರ್ದು, ಶಿಕ್ಷಣ ಬರಬಾರ್ದು. ಸರ್ ನೀವು ಹೇಳ್ತಾ ಇದ್ರಿ ಫೋರ್ಸ್ ಕಡಿಮೆ ಆಯಿತು, ಅವಾಗೇನಾಯಿತು ಈ ಈ ಇನ್ಸ್ಪೆಕ್ಟ್ರ್ ಮೇಲೆ ಅವ್ನು ಸ್ವಲ್ಪ ಬಿಳಿ ಮೀಸೆ ಜೋರಾಗಿಬಿಟ್ಟಿದ್ರು, ಬಿಳಿ ಕೂದಲು ಬಂದುಬಿಟ್ಟಿತ್ತು ಅವ್ರಿಗೆ, ಅವ್ರು ಆಗಲೇ 50+ ಆಗಿಬಿಟ್ಟಿದ್ರು, ನಮಗೆ 42 ಏನೋ ನನಗೆ ಆವಾಗ, ಇವ್ರಿಗೆ 50-52 ಆಗಿಬಿಟ್ಟು ಸ್ವಲ್ಪ ಕೂದಲು ಬೆಳ್ಳಗಾಗಿತ್ತು. ಅವರು ಹೆಸರು ಗೊತ್ತಿಲ್ಲ ಅವ್ರಿಗೆ ಆಫೀಸರ್ದು, ಒಬ್ಬರು ಇನ್ಸ್ಪೆಕ್ಟ್ರು ಅವರು ಬಿಳಿ ಮೀಸೆ ಇದೆ ದೊಡ್ಡದಿದೆ ಅಂತ ಬಂತು, ದೊಡ್ಡ ಮೀಸೆ ಇದೆ ಅಲಿಗೇಷನ್ ಬಂತು, ಎಫ್ ಐ ಆರ್ ಆಗಿಬಿಡ್ತು. ಅದು ಯಾವಾಗ ಅಂದರೆ 95-96. ಕೊನೆಗೆ ಏನಾಯಿತು, ಆ ಕೋರ್ಟ್ಗೆ ಹೋಗ್ಬಿಡ್ತು. ಕೋರ್ಟ್ ಏನು ಮಾಡ್ತಾರೆ, ಐಡೆಂಟಿಫಿಕೇಷನ್ ಪೆರಿಯಡ್ ಇಡ್ತಾರೆ, ಹಾಗೆ ಇವ್ರನ್ನ ಕರ್ಕೊಂಡು ಹೋಗಕ್ಕೆ ಶುರು ಆಗ್ಬಿಡ್ತು. ಈತ ಕನ್ಫ್ಯೂಸ್ ಆಗ್ಬಿಟ್ಟ, ಗಾಬರಿ ಆಗ್ಬಿಟ್ಟ ಇವನು. ನಮಗೆ ಗೊತ್ತಿದ್ದಂಗೆ ಕೆಲವ್ರಿಗೆ ಎಷ್ಟು ಒಳ್ಳೆ ಕ್ಯಾರೆಕ್ಟ್ರ್ ಇತ್ತು ಗೌರೀಶ್, ನಾವೆಲ್ಲ ನೋಡಿ ಸಿ ನಮ್ಮ ಬ್ಯಾಕ್ಗ್ರೌಂಡ್ ಹಂಗಿದೆ. ಇವತ್ತು ನೋಡಿ ಎಲ್ಲೂ ನಮ್ಮನ್ನು ಒಬ್ಬರು ಹೆಣ್ಮಕ್ಳು ನನಗೆ, ಈಗ ನಾನು ಅದೇ ಹೇಳಿದೆ, ನೀವು ನಾನು ಕೆಲವು ಹೆಸರು ಕೊಡ್ತೀನಿ ನನ್ನ ಜೊತೆ ಕೊಲೀಗ್ಸ್ನ, ಇವತ್ತೊಬ್ಬರು ಡಿ ವೈ ಎಸ್ ಪಿ ಆಗಿ ಮ್ಯಾಂಗ್ಳೂರಿನಲ್ಲಿದ್ದಾರೆ, ಮೊನ್ನೆ ಫೋನ್ ಮಾಡಿದ್ರು, ಮಗಳಿಗಿಂತ ಚೆನ್ನಾಗಿ ನೋಡ್ಕೊಳ್ತಿದ್ವಿ ಗೌರೀಶ್, ಮಗಳಿಗಿಂತ. ಅವ್ರದ್ದೇನಾದ್ರು ಪರ್ಸನಲ್ ಪ್ರಾಬ್ಲಮ್ಸ್ ಇದ್ರೆ ಬಂದು ಹೇಳಿದ ತಕ್ಷಣ ಹೋಗಮ್ಮ ಅಂತ, ಕೆಲವು ಸರಿ ದುಡ್ಡು ಕೊಟ್ಟು ಕಳಿಸ್ತಿದ್ದೆ ಹೋಗಮ್ಮ ಅಂತ ಮಕ್ಕಳದು ಇದಕ್ಕೆ. ಸಿ ಪೊಲೀಸಲ್ಲಿ ಯಾವಾಗಲೂ ಒಂದು ಫ್ಯಾಮಿಲಿ ಥರ ವರ್ಕ್ ಮಾಡಬೇಕು ಗೌರೀಶ್. ಸಿ ಪ್ರತಿಯೊಬ್ಬರು ನಮ್ಮನ್ನು ನಂಬಿಕೊಂಡಿರ್ತಾರೆ. ಅದೇನಾಯ್ತು ಸರ್, ಅದೇನಾಯಿತು, ಐಡೆಂಟಿಫಿಕೇಷನ್ ಪೆರಿಯಡ್ ಬಂದ್ಬಿಡ್ತು ಗೌರೀಶ್, ನಮಗೆ ಗಾಬರಿ ಆಗ್ಬಿಟ್ವಿ. ಅಲ್ಲಿ ಏನೂ ಇಲ್ಲ, ಏನು ಮಾಡ್ತಾರೆ ಅಲ್ಲಿ ತಹಸೀಲ್ದಾರ್ ಬರ್ತಾರೆ, ಅವ್ರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂತೀವಿ, ಆಮೇಲೆ ಅಸಿಸ್ಟೆಂಟ್ ಕಮಿಷನರ್, ಅವ್ರು ಯಾರು ಐ ಎ ಎಸ್ ಆಫೀಸರು, ಅವ್ರು ಬಂದು ಏನು ಮಾಡ್ತಾರೆ, ಒಂದು 10-20 ಈ ಬೇರೆ ಇರೋರು ನಮ್ಮ ಲೋಕಲ್ ಇರೋರನ್ನ ಕರೆಸಿ ಅವ್ರ ಮಧ್ಯದಲ್ಲಿ ಡಿ ಇನ್ಸ್ಪೆಕ್ಟರ್ ನಿಲ್ಲಿಸ್ಬಿಡ್ತಾರೆ. ನಿಲ್ಲಿಸ್ಬಿಟ್ಟು ಆ ಲೇಡಿ ಬಂದು ಆ ಕಂಪ್ಲೇಂಟ್ ಕೊಟ್ಟವಳು ಬಂದು ಐಡೆಂಟಿಫೈ ಮಾಡಬೇಕು ಇವನೇ ಅಂತೇಳ್ಬಿಟ್ರೆ ಅರೆಸ್ಟೇ. ಓಕೆ ಓಕೆ, ನೀವು ಜಸ್ಟ್ ಇಮ್ಯಾಜಿನ್ ಇನ್ನೋಸೆಂಟ್ ಇನ್ಸ್ಪೆಕ್ಟ್ರು ಪಾಪ. ಆಮೇಲೆ ಸದ್ಯ ಏನು ಮಾಡಿದ್ರು, ಅವರು ಒಂದು 7-8 ಮೀಸೆ ಆ ಥರ ಬಿಳಿ ಕೂದಲಿರೋರು ಊರಿನವ್ರನ್ನೆಲ್ಲ ಕರ್ಕೊಂಡು ಬಂದು ನಿಲ್ಲಿಸಿದ್ರು, ಇವಳು ಐಡೆಂಟಿಫೈ ಮಾಡಲಿಲ್ಲ. ಓಹೋ, ನಾವಲ್ಲ ಹೊರಗಡೆ, ಅದು ನಮ್ಮ ಸಮಕ್ಷಮದಲ್ಲಿ ನಡೆಯಲ್ಲ, ಅದು ಸೆಪ್ರೇಟಾಗಿ ಜೈಲ್ನಲ್ಲಿ ಜೈಲರ್ ಹತ್ರ ಕನ್ಸೀಲ್ಡ್ ಇದರಲ್ಲಿ ಮಾಡ್ತಾರೆ. ನಮಗೆ ನೆಕ್ಸ್ಟು ಇವಳು ಐಡೆಂಟಿಫೈ ಮಾಡಿಬಿಟ್ರೆ ಬೈ ಚಾನ್ಸ್ ಏನು ಮಾಡಬೇಕು, ಯಾರು ಲಾಯರ್ ಇಡಬೇಕು, ಆಮೇಲೆ ಯಾವುದೋ ಗೌರ್ಮೆಂಟಿಂದ ಹಣ ಕೊಡಲ್ಲ, ನಾವು ಜಾಬಿಂದ ಕೊಡಬೇಕು. ಇದು ನಮಗೇನಾಯಿತು, ಆಮೇಲೆ ಅವಳು ಐಡೆಂಟಿಫೈ ಮಾಡಲಿಲ್ಲ, ಇದಾಯಿತು, ಕ್ಲೋಸ್ ಆಯಿತು ಕೇಸು. ಅವ್ರು ಬಂದುಬಿಟ್ರು ಇನ್ಸ್ಪೆಕ್ಟರ್ ಆಮೇಲೆ, ಸರ್ ನಾನು ಇರಲ್ಲ ಸರ್ ಈ ಥರ ಆಗಿಬಿಟ್ರೆ ನಾವು ಏನಕ್ಕೆ ಸಾಯ್ಬೇಕಿಲ್ಲಿ, ಸಾಯೋಕ್ಕಂತ ಬಂದುಬಿಟ್ಟಿದ್ದೀವಿ ನಾವು, ಈ ಅಪವಾದ ನಮ್ಮನೆಯವ್ರಿಗೆ ನಮ್ಮನೆಯವರು ಮತ್ತು ರಿಲೇಷನ್ನು ಇವರಲ್ಲಿ ಏನು ಅಪವಾದ ಬಂದ್ಬಿಟ್ಟು. ಇವು ಅಪವಾದ ಬಂದುಬಿಟ್ಟು ಎಸ್ಪೆಷಲ್ ಕ್ಯಾರೆಕ್ಟ್ರ್ ಬಗ್ಗೆ ಗೌರೀಶ್, ಐ ಟೆಲ್ ಯು ಯು ಆರ್ ಫಿನಿಶ್ಡ್. ನಿಜ ನಿಜ ನಿಜ.
ಅದಕ್ಕೆ ಇವ್ರ ಇಫ್ ಯುವರ್ ಕ್ಯಾರೆಕ್ಟರ್ ಇಸ್ ಲಾಸ್ಟ್ ಎವ್ರಿಥಿಂಗ್ ಇಸ್ ಲಾಸ್ಟ್ ಅಂತ. ಆಮೇಲೆ ಅವ್ರು ಬಂದರು, ಆಮೇಲೆ ನಾವುಗಳು ಬಂದುಬಿಟ್ವಿ, ನಾವು ಬಂದಮೇಲೆ ಎಲ್ಲ ಗಾಬರಿ ಆಗಿಬಿಟ್ರು. ಹಾಗೆ ವೀಕ್ ಆಗ್ಬಿಡ್ತು ನಮ್ಮ ಈ ಫೋರ್ಸೇ ವೀಕ್ ಆಗ್ಬಿಡ್ತು. ಕೊನೆಗೆ ಅವ್ರು ಅಷ್ಟಕ್ಕೆ ಬಿಡಲಿಲ್ಲ, ಏನು ಮಾಡಿದ್ರು, ತಮಿಳ್ನಾಡಲ್ಲಿ ಒಂದು ಗ್ರೂಪ್ ಇದೆ, ಕಂಟ್ಯಾಂಗರಸ್ ಅಡ್ವೊಕೇಟ್ಸ್ ಗ್ರೂಪ್, ಅವರು ಆಲ್ವೇಸ್ ಅಗೇನ್ಸ್ಟ್ ಟು ದ ಪೊಲೀಸೇ. ಅವ್ರುಗಳೆಲ್ಲ ಒಂದು ಗುಂಪಾದರು, ಈ ಲೆಫ್ಟಿಸ್ಟ್ಗಳೆಲ್ಲ ಗುಂಪಾಗಿ ಸುಪ್ರೀಂ ಕೋರ್ಟ್ಗೆ ಹಾಕಿ ಸುಪ್ರೀಂ ಕೋರ್ಟಲ್ಲಿ ಇದನ್ನು ಮಾಡಿಬಿಟ್ರು. ಯಾವುದನ್ನ, ಸದಾಶಿವ ಕಮಿಷನ್ನು. ಸದಾಶಿವ ಕಮಿಷನ್ನ ನಾವು ಎಕ್ಯೂಸ್ ಇದಕ್ಕೆ ಹಾಕ್ತಿದ್ರು, ನಮ್ಮನ್ನು ಯಾವುದು ಇದಿರುತ್ತಲ್ಲ ಇದಕ್ಕೆ ಬಾಕ್ಸಿಗೆ. ಇವ್ರುಗಳು ಅಲ್ಲಿ ಫುಲ್ ಎರಡು ರೋನಲ್ಲಿ ಜಡ್ಜ್ ಮುಂದೆ ಕೂತು ಅವರಲ್ಲೇ, ಅವ್ರುಗಳು ನಮ್ಮನ್ನು ನೋಡೋದು ಹಿಂಗೆ. ನಾವುಗಳು ಅಲ್ಲಿ ಎಷ್ಟು ಕಷ್ಟಪಟ್ಟಿರೋರು ಇಲ್ಲಿ ಅಕ್ಯೂಸ್ ಆಗಿ ನಿಂತ್ಕೊಳ್ಳೋದು ಎಷ್ಟು ಒಂದು ಕ್ರುಯಲ್ ಇದು. ಏನು ಇವೆಲ್ಲ ಆದಮೇಲೆ ಫೋರ್ಸೇ ವೀಕ್ ಆಗ್ಬಿಡುತ್ತೆ, ಅದೇ ಮಾರಲ್ ಫೋರ್ಸ್ ಹೋದ್ಮೇಲೆ ಸಹಜವಾಗಿ. ಅದು ನೋಡಿ, ಅದು ನನಗೆ ಹೇಳಿದ್ದೆ ಯಾರೋ ನಕ್ಕೀರನ್ ಅವರು ಐಡಿಯಾ ಕೊಟ್ಟಿದ್ದು ವೀರಪ್ಪನ ಇಟ್ ವರ್ಕ್ಡ್ ಔಟ್. ಅದರಿಂದಾನೇ ನೋಡಿ, ಇವರು 96 ಬಂದುಬಿಟ್ರು ಬಿದ್ರಿ ಅವರು, 96 ವೀರ ರಾಜ್ಕುಮಾರ್ ಕಿಡ್ನಾಪ್ ಆಗೋವರೆಗೂ ಯಾರೂ ಇಲ್ಲ ಅಲ್ಲಿ ಆಫೀಸರ್ಸು. ಅದರಿಂದಾನೇ ಅವನು ಅಪ್ಪರ್ ಹ್ಯಾಂಡ್ ಆಗಿ ಪುನಃ ಕಿಡ್ನಾಪ್, ಅವನು 5-6 ಸೇರ್ಕೊಂಡು ವೀರಪ್ಪನ ಕಿಡ್ನಾ ರಾಜ್ಕುಮಾರ್ನ ಮಾಡಿದ್ರು. ನಮ್ಗೆ ಆವಾಗ ಅನ್ನಿಸ್ತಾ ಇತ್ತು ನಾವು ಬರಬಾರ್ದಿತ್ತು, ಬಟ್ ಈ ಎಲಿಗೇಷನ್ಸ್ ಯೋಚನೆ ಮಾಡಿದಾಗ ಎಲಿಗೇಷನ್ ಆಗಿಬಿಟ್ರೆ ಭಾಳ ಕಷ್ಟ. ನಮ್ಮ ತಮಿಳ್ನಾಡೋರು ಕೇಳಲ್ಲ ನಮ್ಮನ್ನು, ಎಸಿಗೆ ರಿಪೋರ್ಟ್ ಕೊಟ್ಟ ತಕ್ಷಣ ಅರೆಸ್ಟ್ ಮಾಡಿ ಹೊರಡಾಕ್ಬಿಟ್ರೆ ಜೈಲಲ್ಲಿ ನಮ್ಮನ್ನು ಬಿಡ್ತಾರ ಗೌರೀಶ್? ಈ ಕ್ರಿಮಿನಲ್ಸ್ ಇರ್ತಾರಲ್ಲ, ಮೊದಲೇ ಅವ್ರಿಗೆ ಪೊಲೀಸರ ಬಗ್ಗೆ ಇದಿರುತ್ತೆ, ಹೊಡೆದು ಬಡ್ದು ಮಾಡಿರ್ತಾರೆ ಕ್ರಿಮಿನಲ್ಸ್ನ. ಜೈಲಿಗೆ ಯಾರಾದರೂ ಪೊಲೀಸ್ ಆಫೀಸರ್ ಹೋದರೆ ಇಟ್ ಈಸ್ ವೆರಿ ಡಿಫಿಕಲ್ಟ್, ವೆರಿ ಡಿಫಿಕಲ್ಟ್. ದೇ ಶುಡ್ ಬಿ ಕೆಪ್ಟ್ ಇನ್ ಸೆಪರೇಟ್ ಸೆಲ್. ಎಷ್ಟು ದಿವಸ ಸೆಲ್ಲಲ್ಲಿ ಇರ್ತೀರಿ, ಎಲ್ಲರೂ ಒಂದು ಸರಿ ಫೇಸ್ ಟು ಫೇಸ್ ಬರದೇ ಇರ್ತಾರೆ. ಈಗ ಬೆಳಿಗ್ಗೆ ಏನೋ ಒಂದು ಬಾತ್ರೂಮ್ಗೆ ಹೋಗ್ಬೇಕಾಯ್ತು, ಅಲ್ಲಿಗೆ ಹೋಗ್ಬೇಕಾಯ್ತು. ಭಾಳ ಜನ ಅಸಾಲ್ಟ್ ಮಾಡಿದ್ದಾರೆ ಆಫೀಸರ್ಸ್ಗೆ.